ಕರ್ಣ, ಪರಮಾತ್ಮ, ನಿನ್ನೊಡನೆ ಕೆಲವು ವಿಚಾರಗಳನ್ನು ಮಾತನಾಡಬೇಕಾಗಿರುವುದು. ನನ್ನ ಸಂಗಡ ಬಾ. ಪರಮಾತ್ಮ, ಕರ್ಣ, ಸಮಸ್ತ ಜಗದಾನಂದಂ ವಾರಿಜ ಭವತಾತನೇ ನಿನಗೆ ಸಮನೆ ಕುಲಹೀನದು ನಾ Dani
ಪರಮಾತ್ಮ, ಕರ್ಣ ಮಹಾಮಹಿಮನಾದ ನೀನು ಕುಲನಿಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಸ್ವಾಮಿ? ಕರ್ಣ, ಕುಲಹೀನರಲ್ಲಿ ಕಂಡು ಬರೋ ಗುಣಲಕ್ಷಣಗಳು ನಿನ್ನಲ್ಲಿ ಇವೆ, ಯೋಚಿಸಿ ನೋಡು. ಪರಮಾತ್ಮ, ಕರ್ಣ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರ ಈ ಪ್ರಪಂಚಕ್ಕೆ ಮರೆಯುವಂತಿಲ್ಲ ದೇವ. ಕರ್ಣ, ಕುಲಹೀನಲ್ಲ ಕೇಳನ್ನ ಮಾತ. ಕರ್ಣ, ಕುಲಹೀನಲ್ಲ ಕೇಳನ್ನ ಮಾತ. ರವಿಹಂಸದಲ ಬದಲಿಸಿದವ ಸುರದೇ ರಸಕುಮಾರ. ಕರ್ಣ, ಪರಮಾತ್ಮ, ಸುಕುಮಾರ ಬಾ, ದುರದೇ ರಸಕುಮಾರ ಬಾ. ಕರ್ಣ, ಪರಮಾತ್ಮ, ಮಾತೆ ನಿನ್ನ ಒಳುಕುಂದೆ ಕರ ಪಾಂಡವ ರಾಜನನೇ. ಕರ್ಣ, ಪರಮಾತ್ಮ, ಮಾತೆ ನಿನ್ನ ಒಳುಕುಂದೆ ವರ ಪಾಂಡವ ರಾಜನನೇ. ಕರೆಯ ಬೆಳಗುವ ರವೆಯ ಕರುಣದೆ, ಕರೆಯ ಬೆಳಗುವ ರವೆಯ ಕರುಣದೆ. ಆಹಾ ಮಹಿಮನೆ ನೆನೆಸಿ ಮೆರೆವರವೆ ಸುತನೆ ಸುಕುಮಾರ ಬಾ, ದುರದೇ ರಸಕುಮಾರ ಬಾ. ಸುಕುಮಾರ ಬಾ, ದುರದೇ ರಸಕುಮಾರ ಬಾ. ಕರ್ಣ, ಕಳಮಳ್ಳ ವೇದನೆ ಮನದ ಚಿಂತೆ ತೋರೆ. ಕರ್ಣ, ಭವದಳು ಕೀರ್ತಿಯ ಪಡೆವೆ. ಪರಮಾತ್ಮ, ಕನತರವೆನ್ನಿಸಿದ್ದ ವೇದಿನಿಯೊಳನೆ. ಕನತರವೆನ್ನಿಸಿದ್ದ ವೇದಿನಿಯೊಳನೆ. ಮಹಾ ಮಹಿಮನೆ ಧನಿಸಿ ಮೆರೆವರವಿ ಸುತನೆ ಸುಕುಮಾರ ಬಾ, ದುರದೇ ರಸಕುಮಾರ ಬಾ. ಸುಕುಮಾರ ಬಾ, ದುರದೇ ರಸಕುಮಾರ ಬಾ. ಕರ್ಣ, ಪರಮಾತ್ಮ, ನೀನು ಸೂತನಲ್ಲ, ಶ್ರೇಷ್ಠ ವಂಶವಾದ ಚಂದ್ರವಂಶವೇ ನಿನ್ನ ವಂಶ. ಪರಮಪತಿ ಕುಂತಿದೇವಿಯೇ ನಿನ್ನ ಜನನಿ. ಪರಮಾತ್ಮ, ಆ ಭಗವಾನ್ ಭಾಸ್ಕರನೇ ನಿನ್ನ ಜನಕನು. ಲೋಕೈಕ ವೀರರಾದ ಆ ಪಾಂಡವರೇ ನಿನ್ನ ಸಹೋದರರು. ಕರ್ಣ, ಶಿವ ಶಿವ. ಪರಮಾತ್ಮ, ಕರ್ಣ, ತಾವು ಹೇಳುತ್ತಿರುವುದು ಆಶ್ಚರ್ಯವಾಗಿದೆಯಲ್ಲ. ಓಹೋ, ಯುದ್ಧ ಮರೆತಿದ್ದೆ, ಯುದ್ಧ ಕಾಲ. ನೀವಾದರೂ ಪಾಂಡವರ ಪಕ್ಷಪಾತಿ. ಅವರ ತಾಲೆ ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ರಾಜಾದಿ ರಾಜರೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜಭಾರ ಮಾಡಬೇಕಾದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕೊಟ್ಟಿ ಕುಳಿತಿರುವೆಯಲ್ಲ. ಕರ್ಣ, ಪರಮಾತ್ಮ, ದೇವಾ ಶೋಧನೆಯೇನಿದು ವಿದಿಶ ಪಾಪೆ ಯಾದೆ ಪರಿತಾಪ ಕೇಳಾದೆ. ದೇವಾ ಶೋಧನೆಯೇನಿದು
ಪರಮಾತ್ಮ ಶರಣ ಜನ್ಮ ರಹಸ್ಯದ ಆಂತರ್ಯ ಬಲಿತು ಜನ್ಮದಾತೆಯ ನಿರ್ದಯ ಬಲಿತು ದೇವಾ ದೇವಾ ಜನ್ಮ ರಹಸ್ಯದ ಆಂತರ ಬಲಿತು ಜನ್ಮದಾತೆಯ ನಿರ್ದಯ ಬಲಿತು ಜೀವಿತಲೇ ಪರಿ ಸಹಜದರೊಳಗೋಡೆ ಪರಮಾತ್ಮ ಜೀವಿತಲೇ ಪರಿ ಸಹಜದರೊಳಗೋಡೆ ಪಾತಕಿ ಜೀವನ ಸಂಕಟ ಕಾರಣ ಪರಮಾತ್ಮ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯಲ್ಲಿ ವಿಧಿಶಾಪ ಪಾಪಿ ನಾದ ಪರಿತಾಪ ಕೀಡಾದ ದೇವಾ ವಿಧಿಶಾಪ ವಿಧಿಶಾಪ ಪರಮಾತ್ಮ ಶರಣ ಪಾಂಡವರು ನನ್ನ ಸಹೋದರರಾದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡುವುದು ರವರವಾದ ನೆಲಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಶರಣ ಪಾಂಡವರ ಸೇರುತ್ತಾನೇನ ಶರಣ ಪಾಂಡವರ ಸೇರುತ್ತಾನೇನ ದರೆಯನ್ನು ಪೊರೆಗೆ ದರೆ ಮುರಳಿರುತ್ತಾ ದರೆಯನ್ನು ಪೊರೆಗೆ ದರೆ ಮುರಳಿರುತ್ತಾ ಹರುಜರ ಸೇರೆ ಕರುಣೆಯ ತೋರೆ ಪರಮಾತ್ಮ ಹರುಜರ ಸೇರೆ ಕರುಣೆಯ ತೋರೆ ಬಾರೆ ಬಾರೆ ಸುರಸಿರ ಶರಧರ ಶರಣರ ಪೊರೆವನ ಸುರಸಿರ ಶರಧರ ಶರಣರ ಪೊರೆವನ ಮಾತನು ಪ್ರೇಮದಿ ಲಾಲಿಸುತ್ತೀರ ಪರಮಾತ್ಮ ಮಾತನು ಪ್ರೇಮದಿ ಲಾಲಿಸುವೀರ ದಾನಶೂರನು ಹಾಕಿದ ಬಿರುದ ದಾನಶೂರನು ಹಾಕಿದ ಬಿರುದ ಧರಿಸಿ ನೆಲೆಗೆ ಮೆರೆಸಿ ಗಾಣಿತ ಹೊರಗುಣಶೀಲ ಪರಹಿತ ಪ್ರೇಮಿ ಸೋದ್ಭುತ ಕಾಮಿ ಪರಹಿತ ಪ್ರೇಮಿ ಸೋದ್ಭುತ ಕಾಮಿ ಪಾನೆ ಶಾಮಿ ಪಾನೆ ಶಾಮಿ ಸುರಜಿರ ಶರಧರ ಶರಣರ ಪೊರೆವನ ಸುರ
ರಾಧರ ಶರಣರ ಹೊರೆವನೆ ಮಾತನು ಪ್ರೇಮದೆ ಲಾಲಿಸುವೇರ ಮಾತನು ಪ್ರೇಮದೆ ಲಾಲಿಸುವೇರ ಲಾಲಿಸುವೇರ ಲಾಲಿಸುವೇರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಸತ್ಯ ಸತ್ಯವೆಂದು ನಂಬಲು ಆಧಾರವೇನಿದೆ ದೇವ? ಇರುವವು ಕರ್ಣ. ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದುರ್ವಾಸಮರಗಳಿಂದ 5 ಮಂತ್ರಗಳ ಉಪದೇಶವನ್ನು ಪಡೆದು ಆ ಮಂತ್ರಗಳು ಫಲಿಸುವೋ ಇಲ್ಲವೋ ಎಂಬ ಚಾಪಲ್ಯದಿಂದ ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಾಗ ನೀನು ಜನಿಸಿದೆ. ದೇವಾ, ಲೋಕಪಾವದಕ್ಕೆ ಎದರಿ ನಿನ್ನ ತಾಯಿಯು ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ಶಿವ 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 ಶಿವ. ನಂತರ ಸೂತರ ಕೈಗೆ ಸಿಕ್ಕಿ ಅವರ ಪಾಲನೆ ಪೋಷಣೆಗಳಲ್ಲಿ ಬೆಳೆದು ಈಗ ದುರ್ಯೋಧನ ಆ ಸ್ಥಾನದಲ್ಲಿ ಮಾಂಡಲಿಕನಾಗಿರಬೇಕು. ಕರ್ಣ ದೇವ, ಕರ್ಣ, ಈಗಲೂ ನನ್ನ ಸಂಗಡ ಬಾ. ಆ ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಕೆಡವನು. ಅವರಿಂದಲೂ ಸಾಮಂತ ರಾಜರನ್ನು ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜ್ಯಭಾರವಾಳುವೆ. ಪರಮಾತ್ಮ, ಪಾಂಡವರು ನನ್ನ ಸಹೋದರರಾದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ, ನೀಚ, ಈನ ಕುಲದವನು ಎಂದು ಹೇಳಿಸುವರಲ್ಲ ದೇವ. ನಾನಿಂಥವನೆಂಬ ವಿಷಯ ಅವರಿಗೆ ತಿಳಿಯದೇ ದೇವ. ಕರ್ಣ, ಪರಮಾತ್ಮ, ನಿನ್ನ ತಾಯಿಯಾದ ಕುಂತಿಗಾಗಲಿ ನಿನ್ನ ಸಹೋದರಾದ ಪಾಂಡವರಿಗಾಗಲಿ ನಿನ್ನ ಜನ್ಮ ವೃತ್ತಾಂತವು ಇದುವರೆಗೂ ತಿಳಿದಿರಲಿಲ್ಲ. ಕರ್ಣ, ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಗೆ ಈ ನಿನ್ನನ್ನು ಕಂಡಾಗಲೆಲ್ಲ ದೇವ, ಆ ಕರ್ಣನ್ಯಾರು, ಆತನನ್ನು ನೋಡಿದಾಗಲೆಲ್ಲ ನನಗೆ ಮುರುಕು ಉಂಟಾಗುವುದೆಂದು ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ಆಕೆಗೆ ತಿಳಿಸಿ ಬಂದಿರುವೆನು. ಕರ್ಣ, ಪರಮಾತ್ಮ, ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುತ್ತಿರುವಳು. ನೀನು ಸಹ ಅಲ್ಲಿಗೆ ಹೋಗು. ಸಂತೋಷದಿಂದ ಬರುವ ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ. ಆಗಬಹುದು ದೇವ. ಕರ್ಣ, ನಾನು ಬಂದು ಬಹಳ ವೇಳೆವಾಯಿತು. ನಾನಿನ್ನು ಬರಲೇ? ಆಗಬಹುದು. ಪರಮಾತ್ಮ ಎಂದು ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರರೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರರೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹೋದರರು ನನ್ನ ಸಹೋದರರೇ. ಪಾಂಡುರಾಜ, ಕುಂತಿದೇವಿ, ಮಾತೃದೇವಿಯವರು ನನ್ನ ಜನನಿ ಜನಕರೇ. ಇನ್ನು ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿ ದಿವ್ಯ ದಿಗಂತ ಕೀರ್ತಿ ಜ್ಯೋತಿಯನ್ನು ಬೆಳಗಿ ಯಾರೆದುರು ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ಆ ನನಗೆ ವೈರಿ ಎನಿಸಿದ ಅರ್ಜುನನು ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ಅಯ್ಯೋ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವೆನಲ್ಲ. ನಿನ್ನ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ಯಾವ ಪೂರ್ವ ಪಾಪದ ಫಲವೋ ಸೂತನೆಂಬ ಅಪವಾದದ ಆವೃತ್ತಕ್ಕೆ ಸಿಲುಕಿ ಚಿಕ್ಕದಾದ ದೇಹದೊಳಗೆ ಅಪಾರವಾದ ಬೆಂಕಿಯನ್ನು ತುಂಬಲು ಸಾಧ್ಯವೇ? ಇದುವರೆಗೂ ಬಂಧು ವರ್ಗದವರಾರೊಂದು ತಿಳಿಯದೆ ತತ್ತರಿಸಿದ್ದ ನನಗೆ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಅಯ್ಯೋ ಪಾಪಿ ಕರ್ಣ, ಅಯ್ಯೋ ಪಾಪಿ ಕರ್ಣ, ಪಾಂಡುಪುತ್ರನಾದ ನೀನು ಪಾಂಡುಕುಮಾರನನ್ನೇ ಕೊಲ್ಲಲು ಹೊರಟಿರುವೆಯಲ್ಲ. கொலலேம் பாண்டு குமாரலம் நாம் கொல்லலே துரதளா தம்மந்திரம் நாம்
ಒತ್ತಿನಿಂಬಾಳ್ಬನೆ ചലതിമ്പാത്തനരുള്ളവം തരിതോ ചലതിമ്പാത്തനരുള്ളവം തരിതോ മത്സ്വാമിಗೆ ಮಮ ಸ್ವಾಮಿಗೆ ಆನಂದವಂ ಸಲಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ತುತ್ತಾಗಲೇ